ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಕೈಜೋಡಿಸಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರು ಕರೆಯನ್ನ ನೀಡಿದ್ದಾರೆ. ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳ ಸಭೆಯನ್ನ ಕರೆಯಲಾಗಿದ್ದು ಕೈ ಅಭ್ಯರ್ಥಿ ಚನ್ನರಾಜ್ ಹಟ್ಟಿಹೊಳಿ ಪರ ಚುನಾವಣಾ ಪ್ರಚಾರ ಆರಂಭಗೊಂಡಿರುವ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳ ಪಾತ್ರ ಪ್ರಮುಖವಾಗಿದ್ದು ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಎಲ್ಲರೂ ಕೈಜೋಡಿಸಬೇಕೆಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರು ಯಮಕನಮರಡಿಯ ಹುಣಸಿನಕೊಳ್ಳ ಮಠದ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಯಮಕನಮರಡಿ ಕ್ಷೇತ್ರದ ಗ್ರಾಮ ಪಂಚಾಯತ್ ಚುನಾಯಿತ ಜನಪ್ರತಿನಿಧಿಗಳ ಸಭೆಯಲ್ಲಿ ಅವರು ಮಾತನಾಡಿದ್ದಾರೆ. ಒಂದು ಸ್ಥಾನಕ್ಕಾಗಿ ಮಾತ್ರ ಸ್ಪರ್ಧಿಸಲು ಪಕ್ಷ ತೀರ್ಮಾನಿಸಿದ್ದು ಗೆಲ್ಲುವ ಎಲ್ಲ ಅವಕಾಶವೂ ನಮಗಿದೆ. ಈ ಚುನಾವಣೆಯಲ್ಲಿ ನಾವು ಗೆಲ್ಲಲೇಬೇಕಿದ್ದು ಹೀಗಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಬೇಕೆಂದಿದ್ದಾರೆ. ಇನ್ನು ಚನ್ನರಾಜ್ ಹಟ್ಟಿಹೊಳಿ ಅವರನ್ನ ಪಕ್ಷದ ಅಭ್ಯರ್ಥಿಯನ್ನಾಗಿಸಲು ಪಕ್ಷದ ವರಿಷ್ಠರು ಹಾಗೂ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ನಾಯಕರು ತೀರ್ಮಾನಿಸಿದ್ದೇವೆ. ಆದರೆ ಇನ್ನೂ ಅಧಿಕೃತವಾಗಿಲ್ಲ. ಎರಡು ಮೂರು ದಿನಗಳಲ್ಲಿ ಈ ಬಗ್ಗೆ ಅಧಿಕೃತವಾಗಿ ಘೋಷಣೆ ಮಾಡಲಾಗುವುದು. ಟಿಕೆಟ್ ಅಧಿಕೃತವಾದ ನಂತರ ನವೆಂಬರ್ 22ರಂದು ಚನ್ನರಾಜ್ ಹಟ್ಟಿಹೊಳಿ ಅವರು ಅತ್ಯಂತ ಸರಳ ರೀತಿಯಲ್ಲಿ ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ಕಳೆದ ವಿಧಾನ ಪರಿಷತ್ ಚುನಾವಣೆಯಲ್ಲಿ 4,500ಕ್ಕಿಂತ ಹೆಚ್ಚು ಮತಗಳನ್ನು ಪಡೆದರೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳು ಸೋಲಬೇಕಾಯಿತು. ಮತಗಳ ವಿಭಜನೆಯಿಂದ ನಾವು ಸೋಲು ಕಾಣಬೇಕಾಯಿತು. ಹೀಗಾಗಿ ಈ ಬಾರಿ ಒಬ್ಬರೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸುತ್ತಿದ್ದೇವೆ. 3,000ಕ್ಕಿಂತ ಹೆಚ್ಚು ಮತಗಳನ್ನು ಪಡೆದರೆ ನಾವು ಜಯ ಗಳಿಸಲಿದ್ದೇವೆ ಎಂದು ಹೇಳಿದ್ದಾರೆ. ಆದರೆ ನಮ್ಮ ಎದುರಾಳಿಗಳು ಸಾಕಷ್ಟು ಚುನಾವಣೆಗಳನ್ನು ಮಾಡಿದ್ದಾರೆ. ನಿಮ್ಮ ಮೇಲೆ ಪ್ರಭಾವ ಬೀರಲು ಇಲ್ಲಿ ಬಂದು ವಿವಿಧ ರೀತಿಯಲ್ಲಿ ಸರ್ಕಸ್ ಮಾಡುತ್ತಾರೆ. ಆದರೆ ತಾವು ಅವರ ಆಮಿಷಗಳಿಗೆ ಬಲಿಯಾಗದೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗೆ ಮತ ನೀಡಬೇಕೆಂದು ಮನವಿಯನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ದಾರೆ. ಪ್ರತಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಸ್ವತಃ ನಾನೇ ಬಂದು ನಿಮ್ಮ ಸಮಸ್ಯೆಗಳನ್ನು ಆಲಿಸಿ ಸಭೆಗಳನ್ನು ಮಾಡುತ್ತೇನೆ. ನಿಮ್ಮ ಸಮಸ್ಯೆ ಹಾಗೂ ಬೇಡಿಕೆಗಳನ್ನು ಈಡೇರಿಸಲಾಗುವುದು ಎಂದು ಸತೀಶ್ ಭರವಸೆಯನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಮಹಾಂತೇಶ್ ಮಗದೂಮ್, ಪಕ್ಕೀರವ್ವ ಹಂಚಿನಮನಿ, ಯಲ್ಲಪ್ಪ ಬುದ್ರಿ ಮತ್ತು ರಾಹುಲ್ ಶಿಂಗೆ, ರವೀಂದ್ರ ಜಿಂಡ್ರಾಳೆ, ವೀರಣ್ಣ ಬಿಸಿರೊಟ್ಟಿ ಸೇರಿ ಗ್ರಾಮ ಪಂಚಾಯಿತಿಯ ಚುನಾವಣಾ ಮತ್ತು ಪ್ರತಿನಿಧಿಗಳು ಸೇರಿದಂತೆ ಈ ಸಭೆಯಲ್ಲಿ ಇನ್ನಿತರರು ಪಾಲ್ಗೊಂಡಿದ್ದು ಇತ್ತ ಕಾಂಗ್ರೆಸ್ನ ಮುಖಂಡ ಕಿರಣ್ ರಜಪೂತ್ ಕಾರ್ಯಕ್ರಮವನ್ನು ನಿರೂಪಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಕರ್ನಾಟಕ ಸೂಪರ್ ಫಾಸ್ಟ್ ನ್ಯೂಸ್, ಯಮಕನ ಮರಡಿ. ಇವೆಲ್ಲ ಗಟ್ಟಿ ಆಗ ನಮ್ಮ ಟಿಪಿ ನೋಡ್ರಲ್ಲ, ನೀವೆಲ್ಲ ನಮ್ಮ ಟಿಪಿ ಓಡಾಡಿ ನೋಡ್ರಲ್ಲ, ಅದಕ್ಕೆ ಸ್ವತಃ ಜನ ಟಿಪಿ ಇರ್ತೈತಲ್ಲ, ಯಾವ ಸಂಬಂಧಿ ನಿಮಗೋಸ್ಕರ ಜನಕ್ಕೋಸ್ಕರ ಜಿಲ್ಲಾ ನಮ್ದಿದೆ ರಾಜ್ಯದ ನಂದಿ ಓಡಾಡ್ತೀವಿ. ಸೊ ನಮ್ಮ ಹೋರಾಟಕ್ಕೆ ಯಾವ ಹೋರಾಟ ಕೂಡ ನೋಡ್ಬೇಕಾಯ್ತು. ಜಾತ್ರೆ ಬಂದ ಹೋರಾಟ ಕೆಲಸ ನಮ್ಮ ಮಕ್ಕಳು ಕೂಡ ಎತ್ತ ಜಿಲ್ಲೆ ಕಚ್ಚಿವೆ, ಕಂಕಣ ಕಚ್ಚಿವೆ, ಅವ್ರು ಬೇರೆಯವ್ರ ಮಕ್ಳು ಏನ್ರ ಖುಷಿ ವರ್ಕ್ ಮಾಡ್ತಾರೆ ಬೇರೆ ನಮ್ಮ ಮಕ್ಳು ಇವತ್ತು ಬಹುಶಃ ಐಎಸ್ ಐಪಿಎಸ್ ಇಬ್ಬರು ಪಾಸ್ ಆಗ್ತಾರೆ. ಅವರು ಅದನ್ನ ಬಿಡಿಸಿರ್ತದೆ ಅವರು ಎಸ್ಎಸ್ಎಲ್ಸಿ ಕ್ರ್ಯಾಕ್ ಪಿಸಿ ಕ್ರ್ಯಾಕ್ ನೀವು ನಮಗೆ ಕೊಡದ್ರಿ ಜಾತಿಗಳೇ ಜಾತಿಗಳೇ ಅಂತ ಹೇಳ್ಕೊತ್ರ ನಮ್ದೇ ಜೀವನ ಏನ ಏನ ಅರ್ಥ ಇಲ್ಲ. ಇದ್ರ ಜಾತಿಗಳೇನು ಪ್ರಶ್ನೆ ಇಲ್ಲ, ನೀವು ಹಂಗ ಮಾಡ್ದೇ ಅವಶ್ಯಕತೆ ಐತಿ ಅವಶ್ಯಕತೆ. ಇನ್ನು ಎರಡು ನಾಲ್ಕು ಕಾರ್ಖಾನೆಗಳನ್ನು ಸ್ಟಾಪ್ ಅದ ಟೈಮ್ ಸಿಗಲ್ಲ ಅದ್ರ ಮಾಡ್ಲಿಲ್ಲ ನಾವು ಇದ್ರ ಮಾಡಿದ್ರೆ ಎಲ್ಲ ಬಿಟ್ಟು ಇಲ್ಲಿ ಬಂದು ನಿಮ್ಗೆ ಸೇವ್ ಮಾಡ್ಬೇಕು. ಸ್ವಲ್ಪ ಕೆಲಸ ಕಟ್ಟಿಗೆ ಬಂದು ನಮ್ಮ ಮೂಲ ಕಟ್ಟಿಗೆಲ್ಲ ಇನ್ನು ನಿಮ್ಗೋಸ್ಕರ ಮೊನ್ನೆ ಯಾವ್ದು ಹೇಳ ಮುಂಜಾನೆ ಎಲ್ಲ ಕೆಲಸ ಕೊಟ್ಟು 8 ಗಂಟೆಗೆ ಬಂದಿ ಮೊನ್ನೆ ಸಹ ಭಾಳ ಸುಧಾರಣೆ ಸುಧಾರಣೆ ಎಲ್ಲ ಹೊಟ್ಟಿ ನಾವು ನಾವು ಬಂದಿರು ಹಂಗೆ ಯಾರು ಬರ್ತಾರೆ ಬೇರೆ ಅದಕ್ಕಾಗಿ ಭಾಷೆ ಕೊಡೋರು ಇರ್ಬೋದು ಎಲ್ಲ ಬರ್ತವ್ರು ಹೇಳಿದ್ರೆ ಇಲ್ಲ ಬಂದಿಲ್ಲ ಹುಷಾರಿರ್ಬೇಕು ಅಂತ ಅವ್ ನಮ್ಮ ಕಡೆ ಏನ್ ಹೊಡೆದಿದ್ರಾಗ ಅವ್ನ ಸಂಪರ್ಕ ಇದೆ ಗುಕ್ಕಾಕ ಅಂತವ್ರು ಇದಕ್ಕಾಗಿ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಎಲ್ಲ ಬರ್ತಲ್ಲ ಇನ್ನು ಭಾಳ ಬಂದ್ರೆ ಸರ್ ಅಷ್ಟೊಳಗೆ ಇನ್ನು ಭಾಳ ಮಂದಿ ನೇರವಾಗಿ
ಸಂಪರ್ಕ ಇದ್ರೆ ಗಣಪತಿ ಕೊಟ್ಟಿ ತಂದವರು ಬಹಳ ಮಂದಿ ಇದ್ರೆ ಈಗ ತಂದವರು ಬಹಳ ಅಂದ್ರೆ ಗಣಪತಿ ಕೊಟ್ಟಿ ಅವರಲ್ಲೇ ಗುಡಿ ರೊಕ್ಕ ತಂದವರು ಇದ್ರೆ ಆ ವಿಷಯ ಬೇರೆ ಗುಡಿ ಗಣಪತಿ ತೋಡಿಸೋದು ವಿಷಯ ಬೇರೆ ಈಗ ನಮ್ಗೆ ಚುನಾವಣೆಗೆ ಓಟಕ್ಕೆ ವಿಷಯ ಬೇರೆ ಅವ್ರು ನಾನು ಅಂತ ಹೇಳ್ಬೇಕು ಮತ್ತಾರೆ ಕೂಡ ಕೇಳಣ್ಣ ವಿಚಾರವನ್ನ ಬಿತ್ತನೆ ಮಾಡತಕ್ಕಂತ ಮಹಾನ್ ನಾಯಕರಾದಂತ ನಮ್ಮೆಲ್ಲರ ಮುಖಂಡರಾದಂತ ಎಂಕರ್ಮನೆ ಶಾಸಕರು ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾದಂತ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಅವರೇ ಈ ಬರ್ತಕ್ಕಂತ ಚುನಾವಣೆಗೆ ಈಗಾಗಲೇ ನಮ್ಮ ನಾಯಕರಾದಂತ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಜಿಲ್ಲೆಯ ಮುಖಂಡರು ಕೂರ್ಕೊಂಡು ಕೆಪಿಸಿಸಿಗೆ ಹೆಸರನ್ನ ಶಿಫಾರಸು ಮಾಡಿದ್ದಾರೆ ಅಧಿಕೃತವಾಗಿ ಕೇಳಿದ ಅನೌನ್ಸ್ ಆಗಬೇಕಾಗಿದೆ ಅದು ಆಗುತ್ತಿದೆ ಒಂದೇ ಹೆಸರನ್ನ ಶಿಫಾರಸು ಮಾಡಿದ್ದಾರೆ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸಲಿಕ್ಕೆ ನಾವು ಜಿಲ್ಲಾ ಕಾಂಗ್ರೆಸ್ ಬೆಳಗಾವಿ ಜಿಲ್ಲೆಯಿಂದ ಎಲ್ಲ ಮುಖಂಡರು ಸತೀಶ್ ಅಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಮ್ಮ ಕೆಪಿಸಿಸಿ ಹೈಕಮಾಂಡ್ಗೆ ವಿನಂತಿ ಮಾಡಿಕೊಂಡು ಹೆಸರಿನ ಸೂಚನೆ ಈಗಾಗಲೇ ಮಾಡಿದ್ದಾರೆ ಅದು ಚಂದ್ರಾಜ್ ಕುಟ್ಟಿಯವರು ಅಂತ ಅವರ ಬರ್ತಕ್ಕಂಥ ಚುನಾವಣೆ ಈ ಚುನಾವಣೆಯ ನಿಮಿತ್ತ ಎಲ್ಲರೂ ಮಾತಾಡಿದ್ರಿ ಈ ವಿಧಾನ ಪರಿಷತ್ ಚುನಾವಣೆ ಮುಂಬರುವಂಥ 2023 ಈ ನಮ್ಮ ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ಆಗ್ತದೆ ಆ ಚುನಾವಣೆ ದಿಕ್ಸೂಚಿ ಆಗ್ತದೆ ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ತಾವೆಲ್ಲ ನೋಡಿದ್ರಿ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಬಿಜೆಪಿ ಅವರು ಭಾಳ ಹೇಳ್ತಾ ಇದ್ರು ನಾವು 1 ಲಕ್ಷದಿಂದ ಬರ್ತೇವೆ 1.5 ಲಕ್ಷದಿಂದ ಬರ್ತೇವೆ ಅಂತ ಅದನ್ನೆಲ್ಲ ಸುಳ್ಳು ಮಾಡಿ ತಮ್ಮದೇ ಆದಂತಹ ವರ್ಚಸ್ವ ಹಾಗೂ ಸಂಘಟನೆ ಮುಖಾಂತರ ಪಕ್ಷದ ಸಂಘಟನೆ ಮುಖಾಂತರ ಅವರು ಅದನ್ನೆಲ್ಲ ಸುಳ್ಳು ಮಾಡಿ ಕೆಲವೇ ಕೆಲವು ಮತಗಳಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಸೀಟ್ ಹೋಯ್ತಲ್ಲ ಆದ್ರೆ ಆ ಚುನಾವಣೆಯಿಂದ ಸಂಪೂರ್ಣ ಬೆಳಗಾವಿ ಜಿಲ್ಲಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಹೊಸ ಹುಟ್ಟು ಬಂದಿದೆ ಇಲ್ಲಪ್ಪ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಜಿಲ್ಲಾದ್ಯಂತ ಕಾಂಗ್ರೆಸ್ನ ಮತ್ತೊಮ್ಮೆ ಕಟ್ಟೋಣ 18 ಸೀಟ್ನಲ್ಲಿ 12 ರಿಂದ 14 ಸೀಟ್ಗಳನ್ನು ನಾವು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರೋಣ ಅಂತ ಆ ಚುನಾವಣೆಯಿಂದ ಒಂದು ಹೊಸ ಹುಮ್ಮಸ್ ಬಂದಿದೆ ಅದೇ ರೀತಿ ಈಗ 2023ಕ್ಕಿಂತ ಮೊದಲು ಜಿಲ್ಲಾದ್ಯಂತ ಆಗುವಂಥ ಒಂದು ಚುನಾವಣೆ ಅಂದರೆ ವಿರಾಟ ವಿಧಾನ ಪರಿಷತ್ ಚುನಾವಣೆ ನಮ್ಮ ಜಿಲ್ಲೆಯಲ್ಲಿ 14 ತಾಲೂಕು ಅಂತ 14 ತಾಲೂಕುಗಳನ್ನು ಒಳಗೊಂಡು ಸರ್ವ ಚುನಾಯಿತ ಪ್ರತಿನಿಧಿಗಳ ಮತಗಳಿಂದ ಆಯ್ಕೆ ಆಗುವಂಥ 2 ಕ್ಯಾಂಡಿಡೇಟ್ ಜಿಲ್ಲೆ ದೊಡ್ಡದಿರೋದ್ರಿಂದ 2 ವಿಧಾನಪರಿಷತ್ ಚುನಾಯಿತ ಸದಸ್ಯರ ಆಯ್ಸ್ಕೊಳ್ತಾರೆ ಕಾರ್ಯಾಧ್ಯಕ್ಷರ ನೇತೃತ್ವದಾಗ ಜಿಲ್ಲಾ ಮುಖಂಡರ ನೇತೃತ್ವದಾಗ ಕೆಪಿಸಿಸಿ ಅವರಿಗೆ ಒಂದೇ ಕ್ಯಾಂಡಿಡೇಟ್ ಕೊಡಬೇಕಂತ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ನೇತೃತ್ವದಾಗ ಸೂಚನೆ ಮಾಡಿದ್ದಾರೆ ಅದರ ಪ್ರಕಾರ ಬಹುತೇಕವಾಗಿ ಗಣೇಶನ ಅವರು ಎಲ್ಲರೂ ಫೈನಲ್ ಮಾಡಿದ್ದಾರೆ ಅದರ ಕುರಿತು ಘೋಷಣೆ ಮಾಡಬೇಕು ತನ್ನ ಹೇಳಿದ್ದಾರೆ ಆದ್ರೆ ನಾವು ಒಂದೇ ಕ್ಯಾಂಡಿಡೇಟ್ ಇರೋದ್ರಿಂದ ನಾವು ಎಲ್ಲರೂ ಅದ್ರೊಳಗೆ ನಮ್ಮ 14 ತಾಲೂಕಿನಾಗ 20 ಕಾನ್ಸ್ಟಿಟ್ಯೂನ್ಸಿನಾಗ ನಮ್ಮ ಹೆಚ್ಚಿ ಕಾಂಗ್ರೆಸ್ ಚುನಾಯಿತ ಪ್ರತಿನಿಧಿ ಇರೋದ್ರಿಂದ ನಾವೆಲ್ಲರೂ ಕೂತ್ಕೊಂಡು ಕಾಂಗ್ರೆಸ್ ಪಕ್ಷದ ಅಧಿಕೃತ ಕ್ಯಾಂಡಿಡೇಟ್ ವೋಟ್ ಹಾಕಿದ್ದೀನಿ ಅವ್ರನ್ನ ಆರಿಸ್ಕೊಂಡು ಬರೋಣ ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಆಮೇಲೆ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಬರೀ ನಮ್ಮ ಜಿಲ್ಲೆ ನಾಯಕರಲ್ಲ ಕರ್ನಾಟಕ ರಾಜ್ಯಾದ್ಯಂತ ಅವರದೇ ಆದಂಥ ಒಂದು ವಿಶಿಷ್ಟ ಬುದ್ಧ ಬಸವ ಅಂಬೇಡ್ಕರ್ ವೇದಿಕೆಯಲ್ಲಿ ದೀನದಲ್ಲಿದ್ದರೆ ಆಶಾಕರ್ಮರಾಗಿ ಬಡವರಿಗೆ ಎಲ್ಲ ವರ್ಗದವರಿಗೆ ಸರ್ವ ಜನಾಂಗದ ನಾಯಕರಂತ ಕರೆಸಿಕೊಳ್ಳಕ್ಕೆ ಅರ್ಹರಾದಂಥ ವ್ಯಕ್ತಿ ಯಾವತ್ತೂ ಜಾತಿ ರಾಜಕಾರಣ ಅವರು ಮಾಡಿಲ್ಲ ಎಲ್ಲ ಜಾತಿಯವರನ್ನ ತಮ್ಮ ಜೊತೆ ಕರ್ಕೊಂಡು ಹೋಗುವಂಥ ಒಂದು ವಿಶಿಷ್ಟ ಮನೋಭಾವನೆ ಅಂಥವ್ರ ಒಂದು ಲೀಡರ್ಶಿಪ್ನಾಗ ನಾವೆಲ್ಲರೂ ಮುಂದೆ ಹೋಗೋಣ ಮೊನ್ನೆ ನಡೆದಂಥ KPCC ಆಫೀಸ್ನಲ್ಲಿ ನಮ್ಮ CLP ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು DK ಶಿವಕುಮಾರ್ ಅವರು ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಮತ್ತು ಜಿಲ್ಲೆಯ ಎಲ್ಲ ನಾಯಕರು ಲಕ್ಷ್ಮಣರಾವ್ ಚಿಗ್ರೆ ಸಾಹೇಬ್ ಇದ್ದರು AV ಪಾಟೀಲ್ ಸಾಹೇಬ್ ಇದ್ದರು ಅಂಜಲಿ ನಿಂಬಾಳ್ಕರ್ ಅವರು ಮಹೇಶ್ ರೋಜಕ್ಕೆ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲರೂ ಡಿಸ್ಕಷನ್ ಮಾಡಿ